ಹಲೋ ಫ್ರೆಂಡ್ಸ್, ಮಕ್ಕಳಿಗೆ ನೆಗಡಿ ಕೆಮ್ಮು ಆದಾಗ ಮನೆಯಲ್ಲೇ ಮಾಡ್ಕೊಳ್ಬಹುದಾದ ಸಿಂಪಲ್ ರೆಮಿಡಿಯೊಂದನ್ನು ಇವತ್ತು ನೋಡೋಣ. ಮೆಕ್ಸಿಕನ್ ಮಿಂಟ್, ಅಜ್ವೈನ್, ದೊಡ್ಡಪತ್ರೆ, ಸಾಂಬ್ರಾಣಿ ಹೀಗೆ ಬೇರೆ ಬೇರೆ ಹೆಸರುಗಳಿಂದ ಕರೆಯುವಂತಹ ಈ ಗಿಡ ನಿಮ್ಮ ಮನೆಯಲ್ಲಿ ಇದ್ದರೆ ಈ ಗಿಡದ 3ರಿಂದ 4 ಎಲೆಗಳನ್ನು ತಗೊಳ್ಳಿ. ಈ ಎಲೆಗಳನ್ನು ಚೆನ್ನಾಗಿ ವಾಶ್ ಮಾಡಿ ಈ ತರಹ ಕಾವಲಿಯ ಮೇಲೆ ಇಟ್ಟು ಬಾಡಿಸ್ಕೊಳ್ಬೇಕು. ಫ್ಲೇಮ್ನಲ್ಲಿ ಡೈರೆಕ್ಟಾಗಿ ಬಾಡಿಸ್ಕೊಳ್ಳೋದಕ್ಕಿಂತ ಈ ಮೆಥಡ್ ಒಳ್ಳೆಯದು. ಬಾಡಿದ ಎಲೆಗಳನ್ನು ಚೆನ್ನಾಗಿ ಜಜ್ಜಿ ಹಿಂಡಿ ರಸ ತೆಗೆದು ಈ ರಸಕ್ಕೆ ಸ್ವಲ್ಪ ಜೇನುತುಪ್ಪವನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ 1ರಿಂದ 2 ಸ್ಪೂನ್ನಷ್ಟು ಈ ರಸವನ್ನು ಮಕ್ಕಳಿಗೆ ಕೊಡಬಹುದು. ಸಣ್ಣ ಪುಟ್ಟ ಕೆಮ್ಮು ನೆಗಡಿ ಈ ಥರ ಇದ್ದರೆ ಖಂಡಿತ ಈ ಮನೆ ಮದ್ದು ನಿಮಗೆ ಯೂಸ್ ಆಗುತ್ತೆ.